ಇನ್ನು ಮದ್ದೂರಿನಿಂದ ಮಾಜಿ ಸಿಎಂ ಎಚ್ಡಿಕೆ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚನ್ನಪಟ್ಟಣದಲ್ಲಿ ಮಾಜಿ ಸಚಿವ ಸಿಪಿವೈ ಪ್ರತಿಕ್ರಿಯೆ ನೀಡಿದರು. ಕುಮಾರಸ್ವಾಮಿ ಅವರು ತಮ್ಮ ಪಕ್ಷ ಉಳಿಸಬೇಕು, ಹಾಗಾಗಿ ಎಲ್ಲೆಲ್ಲಿ ತೊಂದರೆ ಇದೆಯೋ ಅಲ್ಲಿ ಅವರೇ ನಿಂತುಕೊಳ್ಳುತ್ತಾರೆ. ಕುಮಾರಸ್ವಾಮಿ ಅವರು ಕೊಕ್ರೆ ಇದ್ದಂಗೆ, ಕೊಕ್ರೆ ಕೆರೆಯಲ್ಲಿ ಎಲ್ಲೆಲ್ಲಿ ಮೀನಿರುತ್ತೋ ಅಲ್ಲಲ್ಲಿ ಹೋಗುತ್ತೆ. ಕುಮಾರಸ್ವಾಮಿ ಅವರು ಕೂಡ ಅದೇ ರೀತಿ. ಆದರೆ ನನಗೆ ಕರ್ಮಭೂಮಿ ಚನ್ನಪಟ್ಟಣ. ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಈ ರೀತಿ ಹೇಳಿಕೆಯನ್ನು ನೀಡಿದರು. ನನಗೆ ಕುಮಾರಸ್ವಾಮಿ ಅವರು ಗಮನಕ್ಕೆ ಬಂದಿದೆಯೋ ಗೊತ್ತಿಲ್ಲ. ಈ ಜೈಮುತ್ತದು ಒಂತಿರಿಯ ಸರ್ವಾಧಿಕಾರಿ ಆಡಳಿತ ಆಗ್ತದೆ, ಅದು ಜೆಡಿಎಸ್ ಗೆ ಮುಂದೊಂದು ದಿನಗಳಲ್ಲಿ ಮುಳುವ ಆಗ್ತದೆ. ತಾಲೂಕನ್ನ ಪ್ರಜ್ಞಾವಂತ ಜನ ಅದನ್ನು ಗಮನಿಸ್ತಾ ಇದ್ದಾರೆ. ಗೊತ್ತಿಲ್ಲಪ್ಪ, ನನಗೆ ಅವ್ರನ್ನೇ ಕೇಳಬೇಕು. ನೀವು ಏನು ಕುಮಾರಸ್ವಾಮಿ ಅವ್ರಿಗೆ ಕುಂಭ ಕೊಟ್ಟಿದ್ದಾರಾ ಏನೋ ಅಂತೇಳಿ. ಎಲ್ಲದಕ್ಕೂ ತೊಂದರೆ ರೀ, ಎಲ್ಲದಕ್ಕೂ ತೊಂದರೆ. ಏನೋ ಗೊತ್ತಿಲ್ಲಪ್ಪ, ಕುಮಾರಸ್ವಾಮಿ ಅವರಿಗೆ ಪ್ರಾಬ್ಲಮ್ಮ, ಆ ಪಾರ್ಟಿಯವ್ರಿಗೆ ಪ್ರಾಬ್ಲಮ್ಮ. ನನ್ನ ಪ್ರಕಾರ ಆ ಪಾರ್ಟಿನಲ್ಲಿ ಯಾರೂ ಇದನ್ನು ಒಪ್ತಾ ಇಲ್ಲ, ಜೆ ಡಿ ಎಸ್ ಅಲ್ಲಿ ಯಾರು ಒಪ್ತಲ್ಲ. ಈ ಕುಮಾರಸ್ವಾಮಿ ಮತ್ತು ಈ ಜೈಮುತ್ತು ಅನ್ನೋ ವ್ಯಕ್ತಿ ಇಬ್ರು ಸೇರಿ ಈಗ ನನಗೆ ಕಲ್ಲು ಹೊಡೆಸಿದ್ರು. ಇವರು ತಮ್ಮ ಹಳ್ಳಿಯಿಂದನೇ ಬಿಸ್ನೆಸ್ ಶುರು ಮಾಡಿ 100 ಕೋಟಿಗೂ ಹೆಚ್ಚು ಬಿಸ್ನೆಸ್ ಮಾಡ್ತಾರೆ. ಹಳ್ಳಿಯಿಂದ ಬಿಸ್ನೆಸ್ ಮಾಡೋದನ್ನ ಕಲಿಯೋದಕ್ಕೆ ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಮೊಟ್ಟೆ ಹೊಡೆಸಿದ್ರು, ತಡೀತಾರೆ ಅಂದರೆ ಅದೇನು ಸ್ವಂತ ಅವ್ರದ್ದು ಖಾಸಗಿ ಆಸ್ತಿನ? ಹಾಲು ಉತ್ಪಾದಕರ ವ್ಯವಸ್ಥೆ ಸಹಕಾರ ಸಂಘ ತತ್ವದ ಆಧಾರದ ಮೇಲೆ ನಡೀತಕ್ಕಂಥದ್ದು. ಅವ್ರು ನಿಜವಾಗ್ಲೂ ಪ್ರೀತಿ ಇದ್ದರು ಈ ತಾಲೂಕಿನ ಹಾಲು ಉತ್ಪಾದಕರ ಬಗ್ಗೆ. ಇವ್ರಿಗೆ ಲಿಂಗೇಶ್ ಕುಮಾರ್ ಅವ್ರಿಗೆ ನಾನು ಮೊದಲೇ ಹೇಳಿದಾಗೆ ಹೂಗುಚ್ಚ ಕೊಟ್ಟು ಜೊತೆಲಿ ಕರ್ಕೊಂಡು ಕೆಲಸ ಮಾಡಬೇಕಾಗಿತ್ತು. ಈ ದೌರ್ಜನ್ಯವನ್ನು ನಮ್ಮ ತಾಲೂಕು ಜನ ಸಹಿಸಲ್ರು, ಮುಂದಿನ ಪರಿಣಾಮವನ್ನು ಅವ್ರು ಎದುರಿಸಬೇಕಾಗುತ್ತೆ. ಇವರು ತಮ್ಮ ಹಳ್ಳಿಯಿಂದನೇ ಬಿಸ್ನೆಸ್ ಶುರು ಮಾಡಿ 100 ಕೋಟಿಗೂ ಹೆಚ್ಚು ಬಿಸ್ನೆಸ್ ಮಾಡ್ತಾರೆ. ಹಳ್ಳಿಯಿಂದ ಬಿಸ್ನೆಸ್ ಮಾಡೋದನ್ನು ಕಲಿಯೋದಕ್ಕೆ ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.